ಲೋಕಶಿಗಳಾದ ಶ್ರೀ ಕೃಷ್ಣಮೂರ್ತಿ ಅಭ್ಯಂಕರಿಯವರ 70ನೇ ವರ್ಷದ ಅಂಗವಾಗಿ ಭೀಮರಥ ಶಾಂತಿ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ದರ್ಭೆತಡ್ಕ ಜ್ಯೋತಿಷಿಗಳಾದ ಶ್ರೀ ಕೃಷ್ಣಮೂರ್ತಿ ಅಭ್ಯಂಕರ್ ಇವರ 70ನೇ ವರ್ಷದ ಅಂಗವಾಗಿ ಧಾರ್ಮಿಕ ಕಾರ್ಯಕ್ರಮಗಳು ಭೀಮರಥ ಶಾಂತಿಯು ಇದೇ ತಿಂಗಳ 20ರಂದು ದರ್ಭೆತಡ್ಕ ಶ್ರೀ ಕಾಲಕಾಮ ಪರಶುರಾಮ ದೇವರ ಸನ್ನಿಧಿಯಲ್ಲಿ ಗುರು ಹಿರಿಯರು ಬಂಧು ಮಿತ್ರರು ಹಾಗೂ ಆಪ್ತರ ಸಮಕ್ಷಮದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮದ ಅಂಗವಾಗಿ ಬೆಳಿಗ್ಗೆ ಪುಣ್ಯಾಹ ವಾಚನ, ಋತ್ವಿಕ್ ವರ್ಣ, ಕುಲದೇವರಿಗೆ ಏಕಾದಶ ರುದ್ರ ಪಾರಾಯಣ ಸಹಿತ ಅಭಿಷೇಕ, ಶ್ರೀ ಚಂಡಿಕಾ ಮಾತೆಗೆ ಸಪ್ತಶತಿ ಪಾರಾಯಣ, ಶ್ರೀ ರುದ್ರದೇವರ ಅನುಗ್ರಹಕ್ಕಾಗಿ ಭೀಮರಥ ಶಾಂತಿ, ವಸ್ತ್ರ ಹಣ್ಣು ಹಂಪಲು ಅರಿಶಿನ ಕುಂಕುಮ, ಆಚುಗಳಿಂದ ಪೂರ್ಣಾಹುತಿ, ತ್ರಿಮಧುರ ಗಣಹೋಮ, ದಶದಾನ, ದಂಪತಿ ಪೂಜನ, ವೈದಿಕರಿಗೆ ದಾನ ದಕ್ಷಿಣೆ, ಆಶೀರ್ವಚನ, ಮಂತ್ರಾಕ್ಷತೆಗಳಿಂದ ಕೂಡಿದ ಕರ್ಮ ಸಮಾಪ್ತಿ, ಬ್ರಾಹ್ಮಣ ಸಮಾರಾಧನೆ ಕಾರ್ಯಕ್ರಮಗಳು ನೆರವೇರಿದವು. ಕಾರ್ಯಕ್ರಮದ ವಿಸ್ತೃತ ಚಲನಚಿತ್ರ ವರದಿಗಾಗಿ ಮುಂದೆ ವೀಕ್ಷಿಸಿ. ಚಲನಚಿತ್ರ ವರದಿ ವೆಂಕಟೇಶ್ ಬೆಂಡೆ, ಮಂಗಳೂರು ಸಮಾಚಾರ. Thank you.
सर्वे
ప్రేమే ప్రతి తన్మయ శస్త్రసంహారే ప్రతి దేశ చతుష్పదే
Bye.
Thank you.
Thank you.
ओम
Yeah.
Thank you.
शिवा तनुघोरारा प्रकाशिनी तयानस्थनवाशंत मया गिरिशंता बिताकसी यामिशं गिरिशंता हस्ते विपरुषस्तवे शिवाम गिरित्यताम गुरुहुमा हिगुंशी पुरुषं जगते शिवे नवच सात्व गिरिशाच्छ बदामसि यतानस्वर्ममित जगत यक्ष्मगुं समना असते अध्यवोत दरिवक्ता प्रतमो दैव्यो भिषक अहिगुंच सर्वाञ्च भयान्द सर्वाच्च दातु दान्यः यस्थाम्र अरुणावतोत बभ्रुस्व मंगलः एचेमा गुम्रुद्रा अभितो दिक्षुः शित सहस्राचो वैशागुं हेड ईमहे असव्यो पवसर्पदी नीलग्रीवो विलोहितः उदयिनं गोपा अदृशन्न दृशन्न दार्यः उदयिनं विश्वाभूतानि सदुष्टमडयातिनः नमो अस्तु नीलग्रीवाय सहस्राक्षाय वीरुषे अतो ये अस्या सत्वानो हंते भ्रोंकरम नमः प्रमुंचदन मनस्तमुवयो रात्रियोज्याम याश्चर्यहस्ताशवापराता भगवोवपम अवदत्तदन स्वगुं सहस्राचुसतेषुदे निशीर्याशल्याणमुखाशो नस्यमनाभव विध्यंतनु कपर्दिनोऽशल्यो बाणवागुमुत अनेशन्नस्येषव आपुरुषनिषङ्गति याते हेतिर्मेडुष्टमा हस्ते बभूवते धनु तयास्मान् विश्वदस्मा यक्ष्मया परिभुज नमस्ते अस्त्वायिदाय नतताय दृष्टमे उपाभ्यत बाहुभ्यां तौ धन्मने परितय धन्मनो हेतिर अतो या इशितिस्तवारे अस्पन्निदेहितं शंभवे नमः नमस्ते अस्तु भगवन् विश्वेश्वराय महादेवाय त्रयंबकाय त्रिप्रांतागाय तिघाग्निकालाय कालाग्निरुद्राय नीलकंठाय मृत्युंजयाय सर्वेश्वराय सदाशिवाय श्रीमन्महादेवाय नमः सहस्रशीर्षा पुरुषः सहस्राच सहस्रपाद सभूमिं विश्वतो वृत्वा अत्युत्तिष्ठ दशाङ्गुलं पुरुषे वेदगं सर्वं यद्भूतं यच्च भव्यं मदा अमृतत्वशेषान् यदन्नेनातिरोहति एतावानस्य महिमा अतो जायागश्च पुरुषः पादोऽस्य विश्वभूतानि त्रिपादास्य अमृतं द्वि त्रिपादोऽर्ध उदेत् पुरुषः पादोऽस्य विश्वभूतानि त्रिपादास्य अमृतं द्वि त्रिपादोऽर्ध उदेत् पुरुषः पादोऽस्य भावात्मनः ततो तस्माद्विराट जायत विराजो अतिपूरुषः सजातो अत्यरिच्यत पश्चात् भूमिमतोपुरः यत्पुरुषेण हविषा आदेवा यज्ञमतन्मत वसन्तो अस्यासीदाज्यं ग्रीष्म इत्मशरद्दभिः सप्तास्यासन् परिदयः त्रिसप्तसमिदकृताः देवा यद्यज्ञं तन्मानाः अग्निमीले पुरोहितं यज्ञस्यादेव मृत्युजं होतारं रत्नदातमं सनप्पिदेव सूनवे अग्ने सोपायनवोऽसच स्वानः स्वस्तये स्वस्तिनोमि मीतामश्विनाभग स्वस्तिभूषासुरो ददातन स्वस्तये एवायुमुपाप्रवामहि सोमं स्वस्ति भुवनस्य स्पतिः बृहस्पतिं सर्वगणं स्वस्तये
स्वस्थया आदित्या सुभवन्तः विश्वे देवानो अद्या स्वस्थये वैश्वानरो वसुरग्निः स्वस्थये देवा अवन्तर्भवः स्वस्थये स्वस्तिनो रुद्रापात्तमसः स्वस्तिमित्रा वरुणा स्वस्तिपत्येरेवति स्वस्ति न इन्द्रश्चाग्निश्च स्वस्तिनो अदितेकृति स्वस्ति पन्ता मनुचरेमा सूर्यचन्द्रमसामिव पुनर्धदताग्नता जानता सङ्गमेमहि ओ मे देवानं यज्ञीया यज्ञीयानामनोर्यजत्राः अमृतारतज्ञाः तेनोरासान्तमुरुघाय मध्य यूयं पातु स्वस्तिभिः सदा राष्ट्रं धारयतां ध्रुवम् पुष्पं वेद पुष्पवान् प्रजवान् पशुमान् भवति य एवं वेदां योपामायतनम् स्वस्ति पंथा मनुचरेव सूर्या चंद्रमसा
हस्तचरणश्रवणत्वगादीन प्राणान् नमो भगवते पुरुषाय तुभ्यं। गुरुर्ब्रह्मा गुरुर्विष्णुः गुरुर्देवो महेश्वरः गुरुः साक्षात् परब्रह्म तस्मै श्रीगुरवे नमः। सर्वमङ्गलदातारौ पार्वतीपरमेश्वरौ गणेशस्कन्दसहितौ वन्दे वाञ्छितसिद्धये। हस्तद्वयेन कमले धारयन्तीं सलीलया आरनूपुरसंयुक्तां लक्ष्मीं देवीं विचिन्तयेत्। उद्यतादित्यसङ्काशं पीतवाससमच्युतं चक्रशङ्खगदापाणिं ध्यायेल्लक्ष्मीपतिं हरिं। सुरासुरासेवितपादपङ्कज करे विराजत्कमनीयपुस्तका
विरिञ्चि पत्नी कमलासनस्थिता सरस्वती नृत्यतु वाचि मे सदा चतुरागन संयुक्तश्चतुर्वेद विभूषिता शारदेशः सारदेशः सर्वदा शुभदोऽस्तु नः नमः सूर्याय चन्द्राय मङ्गलाय बुधाय च गुरुशुक्रशनिभ्यश्च राहवे केतवे नमः वेदाद्वेदा भ्रमं चक्रे कान्तासु कनकेषु च तासु तेष्वप्यनासक्तः साक्षाद्भोदराकृति ಈಗಷ್ಟೇ ಪೂಜ್ಯರಾದಂಥ ವೇದಬ್ರಹ್ಮಶ್ರೀ ಅಂಶುಮಾನ ಭಯಂಕರರವರು ತಮ್ಮ ಚಿಕ್ಕಪ್ಪನವರಿಗೆ ಇದುವರೆಗೂ ಹರಿಹರ ವಿರಿಂಚಿ ಸ್ವರೂಪಿಗಳಾದಂಥ ಉಪ್ಪರಂಗರು ನೆರವೇರಿಸಿಕೊಟ್ಟಂಥ 70ನೆಯ ವರ್ಷಕ್ಕೆ ಸಂಬಂಧಿಸಿರುವ ಭೀಮರಥಾಖ್ಯ ಶಾಂತಿ ಕರ್ಮ ಏನುಂಟೋ ಪೂರ್ವಭಾವಿಯಾಗಿ ಮಾಡಿಕೊಂಡಂತಹ ಈ ಕರ್ಮಾಂಗ ಏನುಂಟೋ ಇದನ್ನು ನಡೆಸಿಕೊಟ್ಟಂತಹ ಪುರೋಹಿತರಲ್ಲಿ ಸೆರೆಗೊಡ್ಡಿ ಬೇಡಿದ್ದಾರೆ, ಕುಟುಂಬದ ಪರವಾಗಿ ಕೇಳಿಕೊಂಡಿದ್ದಾರೆ. ಪುರೋಹಿತರೆಲ್ಲ ಈ ಸಮಯದಲ್ಲಿ ಕೈಯಲ್ಲಿ ಮಂತ್ರಾಕ್ಷತೆ, ಕಂಠದಲ್ಲಿ ಅಕ್ಷತ ಮಂತ್ರ ಎರಡನ್ನೂ ಧರಿಸಿ ತಾವು ಹೇಳುವುದೆಲ್ಲ ಇದು ಸತ್ಯವಾಗಲಿ ಎಂಬಂತಹ ಒಂದು ದೇವತೆಯಲ್ಲಿ ವಿಶ್ವಾಸವಿಟ್ಟು ನುಡಿಯುವಂತಹ ಒಂದು ಯೋಗ್ಯತೆ ಇರುವಂತಹವರಾಗಿದ್ದಾರೆ. ಹಾಗೆ ಒಟ್ಟಾರ ಮೇಲೆ ಅಕ್ಷತ ಮಂತ್ರ ಮಂತ್ರಾಕ್ಷತ ಸೇರಿದ್ರಿಂದ ಇದು ಮಂತ್ರಾಕ್ಷತ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಇವರೆಲ್ಲರೂ ಹರಿಸ್ತಾ ಇರುವ ಮೇಲ್ನೋಟಕ್ಕೆ ಒಂದು ಕೊರಳಿನಿಂದ ಮಾತು ಕೇಳಿದ ಹಾಗೆ ಕಂಡು ಎಲ್ಲರ ಅಭಿಪ್ರಾಯ ಎನ್ನುವುದು ಸತ್ಯ. ಯದ್ಯಪಿ ದೇವರು ಕೊಟ್ಟಂಥ ಆಯುಷ್ಯ ಎಷ್ಟು ಕೇಳಿದರೆ ಜ್ಯೋತಿಷ ಶಾಸ್ತ್ರ ಹೇಳುವ ಪ್ರಕಾರ ಮಾನವನ ಜೀವಿತ ಅವಧಿ ಎಷ್ಟು, ಸಮಾಷಷ್ಟ್ವಿಗ್ನ ಮನುಜ ಕರಿಣಾಮ್ ಇತ್ಯಾದಿ ಅಂದರೆ 260 ವರ್ಷ ಆನೆಗೂ ಮನುಷ್ಯರಿಗೂ ಆಯುಷ್ಯ ಅಂತ. ಇನ್ನು ಕೆಲವು ತಿಂಗಳು ಕೆಲವು ದಿವಸ ಉಂಟು. ಹಾಗಾದರೆ 120 ವರ್ಷವೇ ಆಯುಷ್ಯ ಎನ್ನುವಂಥದ್ದು ಒಂದು ನಿಯಮ. ಅದಕ್ಕೆ ಅಪವಾದ ಹೇಗೂ ಇರಬಹುದು, ಬೇಡದ ಅಪವಾದವೂ ಇರಬಹುದು. ಚಿಕ್ಕ ವಯಸ್ಸಲ್ಲೇ ಹೊರಡುವಂಥದ್ದು ಅದು ಯಾರಿಗೂ ಬೇಡ. ಅದನ್ನು ಮೀರಿಯೂ ಬದುಕುವಂಥ ಅಪವಾದವೂ ಇರಬಹುದು, ಅದಿದ್ದರೆ ಎಲ್ಲರಿಗೂ ಬೇಕು. ಪ್ರಸ್ತುತ ನಿಯಮದ ಪ್ರಕಾರ ಹೇಳಬೇಕಂದ್ರೆ 120 ವರ್ಷ ಮಾನವನ ಜೀವಿತಾವಧಿ. ಈ 120 ವರ್ಷಗಳನ್ನು ಸರಿಯಾಗಿ 4 ಭಾಗಗಳನ್ನಾಗಿ ಮಾಡಿಕೊಂಡು ವಿನಿಯೋಗಿಸಿದರೆ ಆಗ ವಿಷೇಮ ದೇವಹಿತಹೀಯದಾಯು ಎಂಬ ಮಂತ್ರದಂತೆ ದೇವರು ಕೊಟ್ಟ ಆಯುಷ್ಯ ದೇವರಿಗೆ ಹಿತವಾಗುತ್ತದಂತೆ. ಹೇಗೆ ಅದನ್ನು ವಿಭಾಗಿಸುವುದು ಕೇಳಿದರೆ ಲೋಕಾನುಭವವುಳ್ಳಂತಹ ಸುಭಾಷಿಯೊಬ್ಬ ಹೇಳ್ತಾ ಇದ್ದಾನೆ, ಪ್ರಥಮೇ ತ್ವರ್ಜಯೇತ್ ವಿದ್ಯಾಂ, ದ್ವಿತೀಯೇ ತ್ವರ್ಜಯೇತ್ ಧನಂ, ತೃತೀಯೇತು ತಪಸ್ತಪ್ಯಂ, ಚತುರ್ಥೇ ಸುಖಮೇಶ್ಯತಿ ಅಂತ. ಮೊದಲ ಭಾಗವಾದ 30 ಹರೆಯದವರೆಗೆ ವಿದ್ಯಾಭ್ಯಾಸವನ್ನು ಪಡೆಯುವಲ್ಲಿ ಪ್ರಯತ್ನಶೀಲನಾಗುವುದು, ಎರಡನೆಯದ್ದಾದ 31-60 ಹರೆಯದಲ್ಲಿ ಈ ಜಗತ್ತಿಗೆ ಬೇಕಾದ ಎಲ್ಲವನ್ನು ಅಂದರೂ ಒಂದೇ ಧರ್ಮಾರ್ಥ ಕಾಮಗಳನ್ನು ಪಡೆಯುವಂತಹದ್ದು, ಇದಕ್ಕಾಗಿ ಪ್ರಯತ್ನಶೀಲನಾಗುವಂತಹದ್ದು. ಆದರೆ 3ನೇ ಭಾಗಕ್ಕೆ ಬರ್ತಾ ಇದ್ದ ಹಾಗೆ ಅಂದರೆ 60 ದಾಟ್ತಾ ಇದ್ದ ಹಾಗೆ ಅಲ್ಲಿಂದ ಮುಂದಿನ 30-90 ಏನು ಮಾಡಬೇಕು ಕೇಳಿದ್ರೆ ತಪಸ್ಸು ಆಚರಿಸಲ್ಪಡಲಿ ಎಂದರು. ಈ ವಾಕ್ಯವನ್ನು ಹೇಳ್ತಿದ್ದಾಗೆ ಹಾಗಾದ್ರೆ ನಮಗಲ್ಲ, ಉಡುಪಿಯ ಪೇಜಾವರ ಮಠಾಧೀಶ್ವರರಿಗೆ, ಶೃಂಗೇರಿಯ ಜಗದ್ಗುರು ದ್ವಯರಿಗೆ, ರಾಮಾನುಜಾಚಾರ್ಯ ಶಿಷ್ಯರಿಗೆ ಹಾಗೆ ತಿಳಿಯುವುದೇ ಅಲ್ಲ. ಕಾರಣ ಇಲ್ಲಿ ತಪಸ್ಸು ಎನ್ನುವಂತಹ ಸಾಂಕೇತಿಕ ಪದ ಹೇಗುಂಟು ಕೇಳಿದರೆ ನಾವು ಮಾಡುವ ಪುಟ್ಟ ಪ್ರಾರ್ಥನೆ, ಧ್ಯಾನ, ಜಪ, ಪೂಜೆ, ಹೋಮ, ಅಗ್ನಿಹೋತ್ರ ಎಲ್ಲವನ್ನು ಸೇರಿಕೊಂಡು ತಪಸ್ಸು ಹೇಳಿ ಎಂಬಲ್ಲಿಗೆ ಬದುಕಿರುವಾಗಲೇ ದೇವರನ್ನು ಹುಡುಕುವ ಕೈಂಕರ್ಯ ಎಂಬುದು ತಾತ್ಪರ್ಯ. ಇದನ್ನು ಮಾಡಲಿಕ್ಕಾಗಿ ಅಂದರೆ ಆ ದೇವರನ್ನು ಹುಡುಕಲಿಕ್ಕಾಗಿ 3ನೆಯ ಅವಧಿಯನ್ನು ಮೀಸಲಾಗಿಟ್ಟರೆ 4ನೆಯದರಲ್ಲಿ ಸುಖ ಸಿಗ್ತದೆ, 90 ದಾಟಿದ ನಂತರ ದಿವ್ಯಾನಂದ ಸಿಗ್ತದೆ ಹೇಳಿದರು. ಹಾಗಾದರೆ ಪ್ರಸ್ತುತ ವಿಷಯ ಎಲ್ಲಿ ಉಂಟು ಕೇಳಿದರೆ 60 ಬರ್ತಿದ್ದ ಹಾಗೆ ದೇವರನ್ನು ಹುಡುಕುವಂತಹ ಕೆಲಸ ನಡೀಬೇಕು ಅಂತ. ಅಷ್ಟೊತ್ತಿಗೆ ನಿಮ್ಮಂತಹ ಪ್ರಾಜ್ಞರೆಲ್ಲ ಪ್ರಶ್ನೆ ಮಾಡಿಯೇ ಮಾಡ್ತೀರಿ, ಉತ್ತರ ಗೊತ್ತಿದ್ದರೂ ನಮ್ಮ ಬಾಯಿಂದ ಏನು ಬರ್ತದೆ ಕೇಳಲಿಕ್ಕೆ ಪ್ರಶ್ನೆ ಮಾಡ್ತೀರಿ. ಏನು ಪ್ರಶ್ನೆ ಕೇಳಿದರೆ ಹಾಗಾದರೆ 60 ದೇವರನ್ನು ಹುಡುಕುವ ಪ್ರಯತ್ನವೇ ಬೇಕಿಲ್ವೇ, 60 ಬಂದ ಮೇಲೆ ಪ್ರಯತ್ನ ಮಾಡುವುದೇ ಕೇಳಿದರೆ ಮಾತಿನ ತಾತ್ಪರ್ಯ ಹಾಗಲ್ಲ. ಯಾಕೆ ಕೇಳಿದರೆ ಶಾರದಾ ಮಾತೆಯ ಪತಿಯಾದ ರಾಮಕೃಷ್ಣ ಪರಮಹಂಸರು ಸ್ಪಷ್ಟವಾಗಿ ಹೇಳ್ತಾರೆ, ಕೆಲವರದ್ದೊಂದು ತಪ್ಪು ವೇಳಾಪಟ್ಟಿಯನ್ನು ನಾನು ಕಂಡೆ. ಹೇಗೆ ಕೇಳಿದರೆ ಮೊದಲು ಪುಟ್ಟ ವಯಸ್ಸಿನಲ್ಲಿ ಆಟ, ಮತ್ತು ಸ್ವಲ್ಪ ದೊಡ್ಡದಾದಾಗ ಪಾಠ, ಮತ್ತು ದೊಡ್ಡದಾದಾಗ ವಿದ್ಯೆ ಬಂತು ಅಧಿಕಾರ, ಇನ್ನು ಬೆಳೆದಾಗ ಹೆಂಡತಿ, ಮತ್ತೆ ಮಕ್ಕಳು, ಕೊನೆಗೆ ಎಲ್ಲ ಆಗಿ ಹೊಟ್ಟೆ ಬೆನ್ನಿಗೆ ತಾಗುವ ಹೊತ್ತಿಗೆ ತಾನು ಕೃಶೋದರನಾದಾಗ ಲಂಬೋದರನನ್ನು ಹುಡುಕುವ ಪ್ರಯತ್ನಕ್ಕೆ ಕೆಲವರು ಕೈ ಹಾಕುತ್ತಾರೆ. ಅದಾದರೂ ಭಾಗ್ಯವೋ ಏನೋ, ಕೆಲವರದ್ದು ಅಲ್ಲಿಗೂ ಇಲ್ಲ, 80 ದಾಟುತ್ತದೆ, ಬಾಯಿಯಲ್ಲಿ ಹಲ್ಲುಗಳೆಲ್ಲ ಉದುರಿ ಹೋಗಿರ್ತವೆ. ಅದೃಷ್ಟವಶಾತ್ ಒಂದು ಹಲ್ಲಾದರೂ ಉಳ್ಕೊಂಡಿದ್ರೆ
ತಾನು ಏಕದಂತನಾಗಿದ್ದಾಗ ಆ ಏಕದಂತನನ್ನು ಹುಡುಕಿ ಹೊರಡುತ್ತಾನೆ ಹೇಳಿ, ಆದರೆ ಇದು ಕ್ರಮವಲ್ಲ ಎಂಬುದಾಗಿ ಅವರು ಹೇಳ್ತಾರೆ. ಹೀಗೆ ಇವತ್ತು ಆರೈಸುವ ಸ್ಥಾನದಲ್ಲಿರುವಂತಹ ಪುರೋಹಿತರೆಲ್ಲ ಈ ಕರ್ಮಾಂಗ ಸಂಜಾತವಾಗಿರುವ ಏನೆಲ್ಲ ಫಲಗಳುಂಟೋ ಅವೆಲ್ಲವೂ ನಿಮಗೆ ಪ್ರಾಪ್ತವಾಗಬೇಕು. ಜೊತೆಗೆ ಮುಖ್ಯವಾಗಿ ಜೀವನದ ಉತ್ತರಾರ್ಥಕ್ಕೆ ಬಂದ ನಂತರ ಹೇಗೆ ಬದುಕಬೇಕು ಕೇಳಿದ್ರೆ, ದಾರ್ಶನಿಕರೊಬ್ಬರು ಹೇಳ್ತಾ ಇದ್ದಾರೆ, ಎರಡು ಕೋಣೆಗಳ ಮಾಡು ಮನದ ಮಂದಿರದಿ. 60-70 ದಾಟ್ತಿದ್ದಾಗ ಏನ್ ಮಾಡ್ಬೇಕಂತೆ, ನಿಮ್ಮ ಮನಸ್ಸೆಂಬ ಮನೆಯೊಳಗೆ ಎರಡು ಕೋಣೆಗಳನ್ನು ಮಾಡ್ಕೊಳ್ಬೇಕಂತೆ. ಕಾರಣವೇನು ಕೇಳಿದ್ರೆ, ಹೊರಕೋಣೆಗಳು ಲೋಕರಾಟಗಳ ನಾಡು, ಹೊರಗಿನ ಕೋಣೆ ನಿಮಗೆ ಇನ್ನೂ ಆ ಮಕ್ಕಳು ಮೊಮ್ಮಕ್ಕಳು ಈ ರೀತಿ ನಿಮ್ಮ ಕುಟುಂಬದವರ ಜೊತೆ ಒಂದು ನೆಲೆಯಬೇಕೆನ್ನುವ ಆಸೆ ಇರ್ತದೆ. ಅದರಲ್ಲಿಯೂ ನೀವು ಬಹಳ ಲೋಕಕ್ಕೆ ಬೇಕಾದವರಾಗಿದ್ದೀರಿ, ನಿಮ್ಮ ಕೆಲಸ ಹೊರಕೋಣೆಯಲ್ಲಿ ಇನ್ನೂ ಬಹಳಷ್ಟು ಉಂಟು, ಅದನ್ನು ಮಾಡ್ತಾ ಇರು. ಆದರೂ ಒಂದು ವಿರಮಿಸಪ್ಪನೇ ಮೌನ ದೊಳಮನೆಗೆ ಶಾಂತಿಯನ್ನು, ಒಳಗಿನ ಕೋಣೆ ಇದೆಯಲ್ಲ ಇದು ನಿನ್ನ ವೈಯಕ್ತಿಕ ಕೋಣೆ, ಇಲ್ಲಿಗೆ ಯಾರಿಗೂ ಬರಲಿಕ್ಕೆ ಬಿಡದೆ ನೀನು ಮಾತ್ರ ಅನವರತವಾಗಿ ಜಗಜ್ಜನನೀ ಜನಕರನ್ನು ಧ್ಯಾನಿಸುತ್ತಾ ಕುಳಿತುಕೋ. ಹಾಗೆ ಕುಳಿತರೆ ಏನಾಗುತ್ತದೆ, ವರಯೋಗ ಸೂತ್ರವಿದು ಮಂಕುತಿಮ್ಮ, ಇದು ಜೀವನಕ್ಕೆ ಬೇಕಾದ ವರಯೋಗ ಸೂತ್ರವಾಗುತ್ತದೆ. ಸಸೂತ್ರವಾಗಿ ಆ ದೇವಿಯರ ದೇವರ ಮಡಿಯನ್ನು ಪಡಲಿಕ್ಕಾಗ್ತದೆ ಎಂಬೊಂದಿಗೆ ನಿಮಗೆ ಒಳಕೋಣೆಯಲ್ಲಿ ಕುಳಿತುಕೊಳ್ಳುವ ಭಾಗ್ಯವೂ ಸಿಗಲಿ, ಹೊರಗಿನ ಕೋಣೆಯ ಸಂಪರ್ಕವೂ ಸ್ವಲ್ಪ ಸಮಯದವರೆಗೆ ಇರಲಿ ಎಂಬುದಾಗಿ ಎಲ್ಲ ಪುರೋಹಿತರು ಪ್ರಾರ್ಥಿಸುತ್ತಾ ಹಾರೈಸುತ್ತಾ ಹರಸುತ್ತಾ ಈ ಹೊತ್ತು ಈ ಪವಿತ್ರವಾದಂತಹ ಯಜ್ಞ ವೇದಿಕೆಗೆ ಮಂತ್ರಪೂರ್ವಕವಾಗಿ ಕರೆದಾಗ ಅನೇಕ ದೇವತೆಗಳನ್ನು ಬಂದಿದ್ದಾರಷ್ಟೇ, ಹಾಗೆ ಎಲ್ಲ ಪುರೋಹಿತರನ್ನು ಕರೆದಿದ್ದಾರೆ. ಎಲ್ಲ ಪುರೋಹಿತರು ಮಾಡಿರುವ ಎಲ್ಲ ಪುರೋಹಿತರಲ್ಲಿ ಮಾಡಿರುವ ಮಂತ್ರಪೂರ್ವಕವಾದ ಆಹ್ವಾನ ಹಾಗೂ ಆವಾಹನ ಆ ಹವನ ಇತ್ಯಾದಿ ಕರ್ಮಗಳಿಂದ ಅವರೆಲ್ಲರೂ ಸಂತೃಪ್ತರಾಗಿ ಯಜಮಾನರಾದಂತಹ ನಿಮಗೆ, ಮತ್ತೆ ನಿಮ್ಮ ಅಣ್ಣ ದಂಪತಿಯರು, ಕಿರಿಯ ಅಂಶಮಾನದಂಥವರು ಅನೇಕರು ಇಲ್ಲಿ ಎಲ್ಲ ಇದ್ದೀರಿ. ನಿಮ್ಮೆಲ್ಲರಿಗೂ ಆರೋಗ್ಯ ಸಹಿತವಾದ ಆಯುಷ್ಯ, ಬದುಕಲಿಕ್ಕೆ ಬೇಕಾದ ಹಣ ಗುಣ ವಿದ್ಯೆ ಬುದ್ಧಿ ಕೀರ್ತಿ ಮೊದಲಾದ ಭೌಮಿಕ ಸಂಪತ್ತುಗಳೇ ಪ್ರಾಪ್ತವಾಗಲಿ. ಇವೆಲ್ಲವುದರ ಜೊತೆಗೆ ಇಷ್ಟು ಹೊತ್ತಿನ ಮಾತುಗಳ ಮಥಿತಾರ್ಥವೋ ಎಂಬ ಹಾಗೆ ನಿಮ್ಮೆಲ್ಲರ ತಲೆಯ ಒಳಗೆ ಗುರುದೇವತಾ ಬ್ರಾಹ್ಮಣ ಪಿತೃಭಕ್ತಿ, ಹಾಗೆ ಮನಸ್ಸಿನಲ್ಲಿ ಧರ್ಮ ಕಾರ್ಯವನ್ನು ಮಾಡಬೇಕೆಂಬ ಪ್ರವೃತ್ತಿ, ಕೈಯಲ್ಲಿ ಧರ್ಮ ಕಾರ್ಯಕ್ಕೆ ಬೇಕಾದ ಶಕ್ತಿ, ಈ ಭಕ್ತಿ ಪ್ರವೃತ್ತಿ ಶಕ್ತಿಗಳನ್ನು ಶಿರಸ್ಸಿನಲ್ಲಿ ಮನಸ್ಸಿನಲ್ಲಿ ಕರದಲ್ಲಿ ಜೋಡಿಸಿಟ್ಟ ಆ ತಾಯಿ ತಂದೆಯರೇ ಆದ ಸದ್ಗುರು ಸಿದ್ಧಿವೃತ್ತಿ ಮಹಾರಾಜಪತಿ ಒಲ್ಲಿ ದೇವಸೇನಾಪತಿಯ ಸುಬ್ರಹ್ಮಣ್ಯ ದೇವರು ಹಾಗೂ ಈ ಇಬ್ಬರು ಮಕ್ಕಳನ್ನು ಮನೆಯಲ್ಲಿ ಕುಳಿರಿಸಿಕೊಂಡ ಪಾರ್ವತಿ ಪರಮೇಶ್ವರರು, ಲಕ್ಷ್ಮೀನಾರಾಯಣರು, ಅವರೇ ಶ್ರೀ ಪರಶುರಾಮರಲ್ಲಿದ್ದಾರೆ, ಶ್ರೀ ಸರಸ್ವತಿ ಬ್ರಹ್ಮದೇವರು ಇವರ ಪಾದದ ಬುಡದಲ್ಲಿ ಕುಳಿತು ನಾವು ಕೇಳಿದ್ದನ್ನೆಲ್ಲ ಮೇಲಧಿಕಾರಿಗಳಿಂದ ತಂದು ಕೊಡುವ ಆದಿತ್ಯ ನವಗ್ರಹರು ಇಂದ್ರಾದಿ ಲೋಕಪಾಲಕರು ತಮ್ಮ ಪರಿವಾರದಿಂದ ಪೌತ್ರಿ ಪುತ್ರಾದಿಗಳಿಂದ ಕಂಗೊಳಿಸ್ತಾ ಇರುವವರು ಇಂಥ ಸಪತ್ನೀಕರಾದ ಈ ಎಲ್ಲವರು ಕ್ಷೇತ್ರಪಾಲ ದೇವತೆಯರು, ನಡುವೆ ಆರಾಧಿಸುವ ನಿಮ್ಮ ನಮ್ಮೆಲ್ಲರ ಪಿತೃದೇವತೆಯರು. ಎಲ್ಲ ದೇವರ ಜೊತೆ ಪಿತೃದೇವತೆಯ ಅನುಗ್ರಹ ಬಹಳ ಮುಖ್ಯ. ತಮ್ಮ ದೇವಾ ಬಂತು ಶೋಭಾಯೈ ಪಿತರೋದು ಮತಂತು, ದೇವರ ಶ್ರೀರಕ್ಷೆ, ಪಿತೃಗಳ ಅನುಮೋದನೆ ಯಾವತ್ತಿಗೂ ನಾವು ಬೇಕೆ. ಅಂಥ ಒಳ್ಳೆಯದನ್ನು ಮಾಡುವ ಪಿತೃದೇವತೆಯರು ನಿಮ್ಮ ನಮ್ಮೆಲ್ಲರ ಕುಲದೇವರು ನಮಗೆ ಇಲ್ಲಿ ಸ್ವಾಹ ಸುಧಾಗ್ನಿಯ ಸಹಿತರಾಗಿ ಕಾಣ್ತಾ ಇದ್ದಾರೆ. ಈ ನಮ್ಮ ನಿಜವಾದ ತಾಯಿ ತಂದೆಯರು ಯಾರಿದ್ದಾರೆ, ಇಂಥ ಜಗಜ್ಜನನೀ ಜನಕರು. ಈಗ ನಾವು ನಿಮಗೆ ಹೇಳಿರುವ ಆಯುಷ್ಯ ಆರೋಗ್ಯ ಎಲ್ಲವನ್ನು ನಿಮಗೆ ನಮಗೆಲ್ಲರಿಗೂ ಅನುಗ್ರಹಿಸಿ ಶಾಂತಿಯುಕ್ತವಾದಂತಹ ಫಲವನ್ನು ಸತ್ಯ ಪ್ರದರ್ಶನವಾಗುವ ಹಾಗೆ ಅನುಗ್ರಹಿಸಿದೆ ಎಂಬುದಾಗಿ ಹರಿಸ್ತಾ ಇರುವವರು ಯಾರು ಕೇಳಿದ್ರೆ ಅಂತಿಂಥ ವಿಪ್ರಲ್ಲ ಇವರೆಲ್ಲ. ದೀರ್ಘಾನಾಗಾನದ್ಯೋಜಯ ಏನಿ ವಿಷ್ಣು ಪದಾನಿಚ ಏನಾಯು ಪ್ರಮಾಣೇನ ಪುಣ್ಯಾಹಂ ದೀರ್ಘಮಾಯು ವಸ್ತು. ನೋಡಿ ಇಂಥ ಪುರೋಹಿತನಾದ ಶಪಥ, ನಮ್ಮ ಮಾತು ಸುಳ್ಳಲ್ಲ, ನಮ್ಮ ಮಾತು ಸತ್ಯ. ಎಲ್ಲಿವರೆಗೆ ಸತ್ಯ ಅವ್ರು ಹೇಳ್ತಾರೆ, ಎಲ್ಲಿಯವರೆಗೆ ದಿಗ್ಗಜಗಳು ಇರುತ್ತವೆಯೋ, ಹಾಗೆ ಹಿಮಾಲಯಾದಿ ಪರ್ವತಗಳಿರುತ್ತವೆಯೋ, ಗಂಗಾದಿ ನದಿಗಳಿರುತ್ತವೆಯೋ, ಶ್ರೀ ವಿಷ್ಣು ಪದಾನಿಜ ಲಕ್ಷ್ಮೀಶನ ಮೂರು ಹೆಜ್ಜೆಗಳು ಇರುತ್ತವೆಯೋ, ಅಲ್ಲಿಯವರೆಗೂ ನಮ್ಮ ಮಾತು ಸತ್ಯ. ನಿಮ್ಮ ಜೀವನದ ಪ್ರತಿ ದಿವಸವೂ ಪುಣ್ಯಾಹವಾಗಲಿ, ಪುಣ್ಯ ದಿನವಾಗಲಿ, ನಿಮ್ಮೆಲ್ಲರಿಗೂ ಆರೋಗ್ಯ ಆಯುಷ್ಯ ಸಿಗಲಿ ಎಂಬುದಾಗಿ ಹರಸುವ ಇವರು ಹಾಗೆ ಹಾರೈಸುತ್ತಾ ಹರಸುತ್ತಾ ಇರುವುದು ಈ ದಿವ್ಯ ಸನ್ನಿಧಾನದಲ್ಲಿ ಕೊಡುತ್ತೆ. ಓಂ ಮಂತ್ರಾರ್ಥ ಸತ್ಯ ಸಫಲ. ಒಂದು ಸೂಚನೆಯನ್ನು ಕೊಟ್ಟಾಗ ಖಂಡಿತ ಏನು, ಯಾಕಂದ್ರೆ ಕಾಣದ ದೇವರಿಗೆ ಇಲ್ಲಿ ಹೋಮ ಹವನಾದಿಗಳಲ್ಲಿ ನಾವು ತೃಪ್ತಿ ಪಡಿಸ್ತೇವೆ. ಆದರೆ ನನ್ನ ಜೀವನದಲ್ಲಿ ಬಂದಂತಹ ದೇವರಿಗೆ ಸಮಾನರಾದಂತಹ ಕೆಲವು ವ್ಯಕ್ತಿಗಳನ್ನು ನಾನು ಇವತ್ತು ಸ್ಮರಿಸಬೇಕಾಗಿ. ಬಾಲ್ಯದಲ್ಲಿ ತಂದೆ ತಾಯಿಗಳು, ಅವರದ್ದು ಕಾಲ ಗತಿಸಿ ಹೋಗಿದೆ. ಹಾಗೆ ನನ್ನ ಜೀವನದಲ್ಲಿ ಕೆಲವು ವ್ಯಕ್ತಿಗಳು ನನಗೆ ಸಂಘಟಿತರಾಗಿದ್ದಾರೆ. ಚಿಕ್ಕಂದೆಯಲ್ಲಿ ನನಗೆ ಹಿರಿಯರು ತಂದೆಯವರು ಕಲಿಸಿಕೊಟ್ಟಂತಹ ವಿದ್ಯೆ, ಅದನ್ನು ಸ್ವಲ್ಪ ಇಂಜೆಕ್ಷನ್ ಕೊಟ್ಟು ಇದು ಮಾಡಿದ್ರು. ನಮ್ಮ ಗೋಪಿ ಅಂತ ಹೇಳ್ಬಾರ್ದು, ನನ್ನ ಅಲ್ಲೇ ಸ್ನೇಹಿತ ಇಲ್ಲ ಅವರು. ಹಾಗೆ
ಕಂಪ್ಲೇಂಟ್ ಮಾಡ್ತೀವಿ ಅಂತ ಆದರೂ ಕೂಡ ಸ್ನೇಹಿತರಾಗಿ ಇದ್ದಾರೆ. ಮತ್ತೆ ಸತ್ಯಂ ಬಹಳ ಹೆಗಲಿಗೆ ಹೆಗಲು ಕೊಟ್ಟು ಬಂದಿದ್ದಾರೆ. ಏನಪ್ಪ ಅಂದ್ರೆ ಬಾಕಿಲ್ಲ ಪ್ರವೇಶ ಹೆಗಲಾಗಿದ್ದಾರೆ. ಹಾಗೆ ಊರಲ್ಲಿ ಒಳಗಿಂದ ಆಯ್ತು ಹೊರಗೆ ವಿಷ್ಣು ಬಾಳಂದೆ ಇವರು ರಾಘವೇಂದ್ರ ಭಟ್ರು ಇವರೆಲ್ಲ ನನ್ನನ್ನು ನಾಲ್ಕು ಊರಿಗೆ ಸ್ವಲ್ಪ ಪರಿಚಯ ಮಾಡಿಸಿಕೊಟ್ಟವರು. ಅವರಿಗೆಲ್ಲ ನಾನು ಧನ್ಯವಾದವನ್ನು ತಿಳಿಸುವಂಥ ಒಂದು ಸಣ್ಣ ದೊಡ್ಡದನ್ನೋ ಸಣ್ಣದನ್ನೋ ಗೊತ್ತಿಲ್ಲ ನಾನು. ಅದರಿಂದ ಅವರಲ್ಲೆಲ್ಲ ನಿಮ್ಮೆಲ್ಲರ ಕೃಪೆಯಿಂದ ನಾನು ಇಷ್ಟು ಸ್ವಲ್ಪ ಮೇಲಕ್ಕೆ ಏರಿರ್ಬೋದು. ಇದೆಲ್ಲ ನಿಮ್ಮ ಅನುಗ್ರಹ ಆ ಪರಶುರಾಮನ ದಯೆ ಅಂತ ಹೇಳಿಕೊಂಡು ನಿಮ್ಮೆಲ್ಲರಿಗೂ ನಮಸ್ಕಾರ.
शशलक्षणोऽथ भगवान् बुद्धोऽथ सिद्धोऽथ वा रागद्वेषविषार्दिमोहरहितः सत्त्वानुकम्पोद्यतो यः सर्वैः सह संस्कृतो गुणगणैः तस्मै नमः सर्वदा। हर नमः पार्वतीपतये हर हर महादेव। Thank you.